ಸೋಮುವ ಕಥೆ. ಮಳೆ, ಕನಸು ಮತ್ತು ಹೊಳೆ. ಒಂದು ಸಣ್ಣ ಹಳ್ಳಿಯಲ್ಲಿ ಸೋಮು ಎಂಬ ಬಡ ರೈತ ತನ್ನ ಹೆಂಡತಿ ಹಾಗೂ 2 ಮಕ್ಕಳೊಂದಿಗೆ ಬದುಕುತ್ತಿದ್ದ. ಅವನು ಬೆಳೆ ಬೆಳೆದು ಜೀವನ ಸಾಗಿಸುತ್ತಿದ್ದ. ಕಳೆದ ವರ್ಷ ಬೆಳೆ ಸುಕ್ಕಿ ಹೋಗಿತ್ತು. ಈ ಬಾರಿ ಮಳೆ ಬಂದರೆ ಸಾಕು, ಜೀವನ ಸುಧಾರಿಸುವ ಕನಸು ಕಂಡಿದ್ದ. ಅವನ ಹೊಲಕ್ಕೆ ಈ ಬಾರಿಗೆ ಲಾಭದ ಬೆಳೆ ಹಾಕಿದ್ದ. ಅದಕ್ಕಿಂತ ದೊಡ್ಡದಾಗಿದ್ದು ಅವನ ಆಸೆ, ಈ ಬಾರಿಗೆ ಜಮೀನು ಬೇರೆ ಆಗಬೇಕು. ಮೊದಲ ದಿನ ಮಳೆ ಸುರಿಯಿತು. ಸೋಮುವ ಮನಸ್ಸು ತುಂಬಿ ಬಂತು. ಆಕಾಶದತ್ತ ನೋಡಿದ. ದೇವರೇ, ಈ ಬಾರಿಯಂತೂ ನನ್ನ ಪಾಲಿಗೆ ನಿಂಬು ನೀರನ್ನು ಅಮೃತ ಮಾಡೋ ಅನಿಸುತ್ತಿದೆ. 3 ದಿನಗಳ ಹನಿಹನಿಯಾದ ಮಳೆ ಬಿಟ್ಟದೆ. ನಾನು ಆರ್ಥಿಕ ಸಂಕಷ್ಟದಲ್ಲಿ ಇದ್ದೀನಿ. ನನ್ನ ಆಸ್ತಿ ನಿಮಗೆ ಮಾರ್ತೀನಿ. ಏನಾದರೂ ಕೊಡಿ, ಮಕ್ಕಳನ್ನು ಪೋಷಿಸಬೇಕು. ಗೌಡ ಬಿಸುರಹಿತ ನೋಟವಿಟ್ಟು ಧನ ನಗದ ಕೋರುತ್ತಾ ಕೇಳಿದ. ಸರಿ, ಜಮೀನು ಬೇಕಾದರೆ ಬರಲೇನು? ನಾಳೆಯ ಹೊತ್ತಿಗೆ ದಾಖಲೆ ಕೊಡು, ಹಣ ಸಿಕ್ಕತ್ತೆ. ಸೋಮು ಒಂದು ರಾತ್ರಿ ನಿದ್ರೆ ಹೋಗಲಿಲ್ಲ. ಮಕ್ಕಳ ಮುಖವನ್ನು ನೋಡಿದ. ಹೆಂಡತಿಯ ಅಳುವು ಕೇಳಿದ. ಆದರೂ ಮನಸ್ಸು ಕಠಿಣ ಮಾಡಿಕೊಂಡ. ಮರುದಿನ ಬೆಳಗ್ಗೆ ಡಾಕ್ಯುಮೆಂಟ್ಗಳು ಸೈನ್ ಆದವು. ಸೋಮು ಹಣ ಪಡೆದ. ಆದರೂ ಹೊಲವನ್ನು ಕಳೆದುಕೊಂಡ. ಜೀವನದ ಭವಿಷ್ಯವನ್ನು ಇಡೀ ಮರುಹೊಂದಿಸಿದ. ಮಳೆ ಇಳಿದು ಹೋಯಿತು. ಹೊಳೆ ಶುಷ್ಕವಾಯಿತು. ಆದರೆ ಸೋಮುವ ಕನಸು ಮಾತ್ರ ಮರೆತು ಹೋಗಿತ್ತಿಲ್ಲ. ಅವನ ಮಣ್ಣು ಕಳೆದು ಹೋದರೂ ಅವನ ಜೀವನದ ಹೋರಾಟ ಬದಲಾಗಲಿಲ್ಲ. ಮಳೆ ಅವನ ಹೊಲವನ್ನೇ ನುಂಗಿದರೂ ಅವನು ಪಾಳಾಗಿರಲಿಲ್ಲ. ಮಳೆ ಕನಸು ತಂದುಕೊಡಬಹುದು, ಆದರೆ ಹದಮೆಯಾದ ಮಳೆ ಕನಸುಗಳನ್ನೇ ಹೊಳೆತ್ತು ಹೋದರೂ ಹೋರಾಟವಂತೂ ನಿಲ್ಲುವುದಿಲ್ಲ. ಈ ಕತೆ ನಿಜವಾದ ಬದುಕಿನ ಪ್ರತಿರೂಪ. ನೀವು ಹೇಳಿದಂತೆ ಈ ಕಥೆಯನ್ನೇ 500 ಸಾಲುಗಳಲ್ಲಿ ಪುಟ್ಟ ಘಟನಾವಳಿಗಳೊಂದಿಗೆ ವಿಸ್ತರಿಸಬೇಕು ಎಂದರೆ ದಯವಿಟ್ಟು ಸೂಚಿಸಿ. ನಾನು ತಕ್ಷಣ ಬರೆಯುತ್ತೇನೆ.